आत्मीय विद्यार्थी विद्यार्थिनी मुंची भारत इतिहास के संबंध पट्टे मौर्य एंब मनेतन अथवा मौर्य विषय कुरितु ना चर्चा अध्याय अत्यंत महत्व अथवा प्रमुख वाद अंश अथवा घट अंतंद्रे अशोक एंब दोरेय बग्गे अशोक चक्रवर्तिय बग्गे तिळिदुकोळ्ळबेकादद्दु इल्ले ई मौर्य मनेतनद अत्यंत श्रेष्ठवाद ओब्ब दोरे यारागिद्रु अंतंद्रे अदु अशोक मात्र ईत मौर्य मनेतनद मात्रवल्लदे भारतद इतिहासद हागू जागतिक इतिहासद प्रमुख दोरेगळल्लि ओब्बनागिद्दनु इंतह ओब्ब दोरेय ओंदु जीवन एनागित्तु साधने एनागित्तु धर्मद ओंदु धर्मक्के कोडुगे याव तर इत्तु एन्नुव ओंदु विषय इवत्तिन ನಾವು ತಿಳಿದುಕೊಳ್ಳಬೇಕಾದ ಒಂದು ವಿಷಯವಾಗಿದೆ ಇಲ್ಲಿ ನಾವು ಮೊದಲನೇ ಅಂಶ ಪೀಠಿಕೆ ಎರಡನೇ ಅಂಶ ಕಳಿಂಗ ಯುದ್ಧ ಮೂರನೇ ಅಂಶ ಶಿಲಾಶಾಸನಗಳು ನಾಲ್ಕನೇ ಅಂಶ ಕರ್ನಾಟಕದಲ್ಲಿಯ ಶಾಸನಗಳು ಅದೇ ತರನಾಗಿ ಧರ್ಮ ಮತ್ತು ಆರನೇದಾಗಿ ಬೌದ್ಧ ಧರ್ಮಕ್ಕೆ ನೀಡತಕ್ಕಂತ ಒಂದು ಕೊಡುಗೆ ಇನ್ನು ಕೊನೆಯದಾಗಿ ಉಪಸಂಹಾರ ಈ ಒಂದು ವಿಚಾರವನ್ನು ನಾವು ಇವತ್ತು ತಿಳಿದುಕೊಳ್ಳಬೇಕಾಗಿದೆ ಇಲ್ಲಿ ಮೌರ್ಯ ಮನೆತನದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಆತನ ಮೊಮ್ಮಗನಾದ ಅಶೋಕ ಚಕ್ರವರ್ತಿ ಅಥವಾ ಅಶೋಕ ಎಂಬ ದೊರೆ ಬಹಳಷ್ಟು ಈ ಒಂದು ರಾಜ್ಯಕ್ಕೆ ತನ್ನ ಸಾಮ್ರಾಜ್ಯಕ್ಕೆ ಒಂದು ಕೊಡುಗೆಯನ್ನು ನೀಡಿದನು ಇಲ್ಲಿ ಈತನ ಒಂದು ವಿಚಾರವಾಗಿ ಕೆಲವೊಂದು ಇತಿಹಾಸಕಾರರಲ್ಲಿ ಭಿನ್ನಾಭಿಪ್ರಾಯಗಳಿವೆ ಇಲ್ಲಿ ನಾವು ಹೇಳ್ತೇವೆ ಈತನ ಒಂದು ಅವಧಿ ಸಾಮಾನ್ಯ ಶಕೆಯ ಪೂರ್ವ 273 ರಿಂದ 232 ಇದು ಏನು ಸೂಚಿಸುತ್ತದೆ 273 ರಲ್ಲಿ ಆತ ಆಡಳಿತವನ್ನು ಪಡೆದುಕೊಂಡನು ಅಥವಾ ರಾಜನಾಗಿ ನೇಮಕಗೊಂಡಂತ ವರ್ಷ ಅಂದ್ರೆ ಆಡಳಿತ ಮಾಡಿದ ವರ್ಷ 273 ರಿಂದ 232 ರವರೆಗೆ ಇಲ್ಲಿ ನಾವು ಮೊದಲೇ ಹೇಳಿದ ಈ ಒಂದು ಪೀಠಿಕೆಯ ವಿಷಯದಲ್ಲಿ ಈತನ ತಂದೆಯ ಹೆಸರು ಬಿಂದುಸಾರ ಈತನ ಒಂದು ಅಜ್ಜನ ಹೆಸರು ಚಂದ್ರಗುಪ್ತ ಮೌರ್ಯ ಇಲ್ಲಿ ಕೆಲವೊಂದು ಆಧಾರಗಳನ್ನು ನಾವು ನೋಡಲಾಗಿ ಆತನ ಆಳ್ವಿಕೆ ನಿಜಕ್ಕೂ ಪ್ರಾರಂಭ ಆಗಿದ್ದು 269 ಸಾಮಾನ್ಯ ಶಕೆಯ ಪೂರ್ವ 269 ಆದರೆ ನಾವು ಹೇಳ್ತಾ ಇದ್ದೇವೆ ಇಲ್ಲಿ 273 ಈ ಬೌದ್ಧ ಸಾಹಿತ್ಯದ ಪ್ರಕಾರ ಅಲ್ಲೇನಾಯ್ತು ಅಂತಂದ್ರೆ ಅಶೋಕ ತನ್ನ ಸಹೋದರರ ಜೊತೆ ಸಂಘರ್ಷದಲ್ಲಿ ಹೋರಾಟದಲ್ಲಿ 4 ವರ್ಷಗಳನ್ನು ಕಳೆದ ಅಂತ ಹೇಳಿ ಯಾಕೆಂದ್ರೆ ಸಿಕ್ಕಂತ ಎಲ್ಲಾ ಮಾಹಿತಿಗಳು ಆಧಾರಗಳು 269 ರಿಂದ ಸಾಮಾನ್ಯ ಶಕೆಯ ಪೂರ್ವ 269 ರಿಂದ ನಮಗೆ ಲಭ್ಯವಾಗಿದೆ ಅಂದ್ರೆ ಅಲ್ಲಿಂದ ಏನಾಯ್ತು ಆತನ ಒಂದು ಆಳ್ವಿಕೆ ಪ್ರಾರಂಭವಾಯಿತು ಇಂತಹ ಈ ಒಬ್ಬ ದೊರೆ ಒಂದು ತನ್ನ ಸಾಮ್ರಾಜ್ಯದಲ್ಲಿ ಏಕಚಕ್ರಾಧಿಪತ್ಯವನ್ನು ಮುಂದುವರಿಸಿಕೊಂಡು ಹೋದ ಅಫ್ಘಾನಿಸ್ತಾನದಿಂದ ಈ ಬಂಗಾಳದವರೆಗೆ ಕಾಶ್ಮೀರದಿಂದ ಈ ಒಂದು ಕನ್ಯಾಕುಮಾರಿಯವರೆಗೆ ಅಲ್ಲಿವರೆಗೆ ಕೆಲವೊಂದು ಏನಾಗಿತ್ತು ಅಂತಂದ್ರೆ ರಾಜ್ಯ ವಿಸ್ತಾರ ಆಗಿತ್ತು ಅಂತ ಹೇಳಿ ಅಲ್ಲೇ ಮಾಹಿತಿಗಳು ನಮಗೆ ಲಭ್ಯವಾಗಿದೆ ಆದರೆ ಈ ಕರ್ನಾಟಕದಲ್ಲಿ ಬರತಕ್ಕಂತ ಸುವರ್ಣಗಿರಿ ಆತನ ದಕ್ಷಿಣದ ಒಂದು ಗಡಿ ರೇಖೆಯಾಗಿತ್ತು ಸುವರ್ಣಗಿರಿ ಎಂಬ ಒಂದು ಪ್ರಾಂತ್ಯ ಅವತ್ತಿನ ಒಂದು ಅವಧಿಯಲ್ಲಿ
इंत दीत तन जीवन वे वो युद्ध कईग अब कलिंग युद्ध सामान्य शक पूर्व 261 आत आड़े प्रारंभ सामान्य शक पूर्व 269 आड़े प्रारंभवा 8 वर्ष युद्ध कलिंग युद्ध अल कलिंग प्रांत अथवा राज्य आगे कलिंग राज्य अंद्रे ओरिसा राज्य में बरत स्थल अल्ले युद्ध कईगढ़ गमन कलिंग दोरे यार साकु भिन्नाभिप्राय चर्चे हिन्दली निम्ब पठ्यपुस्तक आ दी अथवा अंत नावे तक कलिंग मेले दाड़ी अंत या बहुत प्रबल राज्य ये मौर्य मन अल आराट लक्षकू हूँ जन मरणवंतारे लक्ष सालू हूँ युद्ध कैदी बेरे बेरे के जन अंगवैकल्य मन मठ इन आस्ती बहुत दिन आये नष्ट उंटायत आंदर्भली बताने अशोक आव युद्ध भूमि आवे रक्त हरता कदी नदी आवता हरती नोड़ी आर ऐन रक्तपात आव आटने आद्ध अब अशोकन मनस्स मेले परणाम उंटू योचने युद्ध होराट इष्टे आगलू मुख्यवाद कारण यार अंतर्रे नानु अंत यह अशोक एंब व्यक्ति कदन आयतु स्थिति बंद तलपीतु अंत बहुत व्यक्ति पड़ताने मानसिकवा कुे हे योचने क्षत्रिय कुल व्यक्ति क्षत्रिय कुल दोरे होराट वीरवेश आत अस्त गुण व्यक्ति अब परणाम उंटायत मोदी चंडाशोकन अंत धर्माशोकन बदल अंत आव संदर्भली त्रिय तन बौद्ध धर्म बौद्ध धर्म के मतांतर याके समय अदर प्रभाव हेच्चागित्तु अंत बेरे बेरे बौद्ध सन्यासी अथवा बौद्ध भिक्षु अल बौद्ध तत्व संघटने अवेल ऐन आतन मनस्स मेले परणाम आ क्षण हेबिड़ताने इन मुंदे इन यदे कारण ये युद्ध नान भागव क्षत्रियतन बौद्ध धर्म बौद्ध धर्म के मतांतर आवे आज्ञे उदाहरण तन अरमन यदे कारण कूड़ा अल हिंसे अवकाश को मांसाहार निषेधिसबेकु अंत आत कैगोंडंत केलवंदु क्रम अंत इंत अशोक तन मुंदिन जीवन धर्मकोस्कर राज्यकोस्कर प्रजेगळ अभिवृद्धिगोस्कर आत ऐन मीसलागिट्ट अंत बरे इष्टे आगे आत बहळ महत्व पडीता हलवारु क्षेत्रगळल्लि ऐन तन्नदे आद साधनेगळन्नु माडिद अंत ओंदु साधनेगळल्लि ई शासनगळ ओंदु बरेयुविके शासनगळ निर्मातृ शासनगळ पितामह शासनगळ
ಅಶೋಕನನ್ನು ಗುರುತಿಸುತ್ತೇವೆ ಈ ಭಾರತದ ಇತಿಹಾಸದಲ್ಲಿ ಅಲ್ಲಿ ನೀವು ನೋಡಲಾಗಿ ಶಿಲಾಶಾಸನಗಳು ಶಿಲೆಗಳ ಮೇಲೆ ಬರವಣಿಗೆ ರೂಪದಲ್ಲಿ ಇರುವ ಒಂದು ವಿಷಯ ವಸ್ತುವನ್ನು ನಾವೇನು ಹೇಳ್ತೇವೆ ಶಿಲಾಶಾಸನಗಳು ಆ ಒಂದು ಶಿಲಾಶಾಸನಗಳಲ್ಲಿ ಪ್ರಧಾನ ಶಿಲಾಶಾಸನಗಳು ಕಿರಿಯ ಶಿಲಾಶಾಸನಗಳು ಸ್ತಂಭ ಶಾಸನಗಳು ಮತ್ತು ಗುಹಾ ಶಾಸನಗಳು ಈ ಕಲ್ಲಿನ ಮೇಲೆ ಅಥವಾ ಶಿಲೆಯ ಮೇಲೆ ನಾವು ಒಂದು ವಿಷಯ ವಸ್ತುವನ್ನು ಅಲ್ಲಿ ಏನು ಮಾಡ್ತಾ ಇದ್ದರು ನಮೂದಿಸ್ತಾ ಇದ್ದರು ಯಾಕೆ ಅದು ಒಂದು ದಾಖಲೆಯಾಗಿ ಉಳಿತಾ ಇತ್ತು ಅಂತ ಹೇಳಿ ಅಲ್ಲಿ ಪ್ರಧಾನ ಮತ್ತು ಕಿರಿಯ ಶಿಲಾಶಾಸನಗಳು ಅದೇ ತರನಾಗಿ ಮೂರನೇದಾಗಿ ಸ್ತಂಭ ಶಾಸನಗಳು ಸ್ತಂಭ ಅಂತಂದ್ರೆ ಕಂಬ ಕಂಬಗಳ ಮೇಲೆ ಇರತಕ್ಕಂತಹ ಒಂದು ಬರವಣಿಗೆ ಅದಕ್ಕೆ ಏನು ಗುರುತಿಸುತ್ತಾರೆ ಸ್ತಂಭ ಶಾಸನಗಳು ಅದೇ ತರನಾಗಿ ಗುಹಾ ಶಾಸನಗಳು ಗುಹೆಯಲ್ಲಿ ಆ ಒಂದು ಗುಹೆಯ ಗೋಡೆಯ ಮೇಲೆ ನಾವು ಕಾಣಬಹುದಾದ ಒಂದು ಶಾಸನಗಳು ಅವಕ್ಕೆ ಏನು ಕರೆದರು ಗುಹಾ ಶಾಸನಗಳು ಹೀಗೆ ಹಲವಾರು ಕಡೆ ಹಲವಾರು ಸ್ಥಳಗಳಲ್ಲಿ ಈತನ ಶಾಸನಗಳು ಕಂಡುಬಂದಿವೆ ಭಾರತದ ಉದ್ದಗಲಕ್ಕೂ ಯಾವುದೇ ರಾಜರು ನಿರ್ಮಿಸಿದಂತಹ ಶಾಸನಗಳ ಸಂಖ್ಯೆಗಿಂತಲೂ ಅಶೋಕನ ಶಾಸನಗಳು ಹೆಚ್ಚಾಗಿವೆ ಇನ್ನು ಈ ಕರ್ನಾಟಕದಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿ ಈ ಅಶೋಕನ ಶಾಸನಗಳು ಎಲ್ಲೆಲ್ಲಿ ದೊರೆತಿವೆ ಹೀಗೆ ನಾವು ಪಟ್ಟಿ ಮಾಡ್ತಾ ಹೋದ್ರೆ ಹಲವಾರು ನಮಗೆ ಸಿಗ್ತವೆ ಅದರಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥದ್ದು ಮಸ್ಕಿ ಗವಿಮಠ ಬ್ರಹ್ಮಗಿರಿ ಸನ್ನತಿ ಇವೆಲ್ಲ ಪ್ರಾಚೀನವಾಗಿ ಇರ್ತಕ್ಕಂತಹ ಕೇಂದ್ರಗಳು ಅಥವಾ ಹೆಸರುಗಳು ಇಲ್ಲಿ ನೀವು ಹೇಳಬಹುದು ಮಸ್ಕಿ ಶಾಸನ ರಾಯಚೂರು ಜಿಲ್ಲೆಯ ಒಂದು ಮಸ್ಕಿ ಎಂಬ ಪ್ರದೇಶದಲ್ಲಿ ದೊರೆತಿರ್ತಕ್ಕಂತಹ ಶಾಸನ ಮಸ್ಕಿ ಶಾಸನ ಅದೇ ತರನಾಗಿ ಗವಿಮಠ ಕೊಪ್ಪಳ ಜಿಲ್ಲೆಯ ಗವಿಮಠ ಎಂಬ ಸ್ಥಳದಲ್ಲಿ ದೊರೆತಿರ್ತಕ್ಕಂತಹ ಶಾಸನ ಯಾವುದು ಗವಿಮಠ ಶಾಸನ ಇನ್ನು ಅದೇ ತರನಾಗಿ ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಅಲ್ಲಿಯೂ ಕೂಡ ಏನಾಗಿದೆ ಅಶೋಕನ ಶಾಸನ ದೊರೆಯುತ್ತಿದೆ ಅದೇ ತರನಾಗಿ ಸನ್ನತಿ ಅಂತ ಹೇಳಿ ಯಾದಗಿರಿ ಜಿಲ್ಲೆಯ ಸನ್ನತಿ ನೀವು ಅನ್ಬೋದು ಕೇವಲ ಇಷ್ಟೇ ಸ್ಥಳಗಳಿಗೆ ಮಾತ್ರ ಅಂತಿಕೊಂಡು ಇಲ್ಲ ಹಲವಾರು ಸ್ಥಳಗಳಲ್ಲಿ ಇನ್ನೂ ಅನೇಕ ಕಡೆ ಶಾಸನಗಳು ನಮಗೇನಾಗ್ಯಾವು ದೊರೆಯುತ್ತಿವೆ ಆ ಒಂದು ಶಾಸನದಲ್ಲಿ ಅತ್ಯಂತ ಒಂದು ಮಹತ್ವದ ಶಾಸನ ಯಾವುದು ಅಂತಂದ್ರೆ ಈ ಮಸ್ಕಿ ಶಾಸನ ಮಸ್ಕಿ ಶಾಸನ ಮತ್ತು ಈ ಕಲ್ಕತ್ತಾ ಅಥವಾ ಕೋಲ್ಕತ್ತಾ ಸ್ಥಳಗಳಲ್ಲಿ ದೊರೆತಿರುವ ಒಂದು ಶಾಸನ ಆ ಶಾಸನ ಏನಂತಂದ್ರೆ ಅಶೋಕನನ್ನು ದೇವಾನಾಂ ಪ್ರಿಯ ಅಶೋಕಸ ಅಂದರೆ ದೇವಾನಾಂ ಪ್ರಿಯ ಎಂಬ ವ್ಯಕ್ತಿ ಅಶೋಕನಾಗಿದ್ದ ಅಂತ ಹೇಳಿ ಕೆಲವು ಕಡೆ ಬಂದಿದೆ ಅಲ್ಲಿ ದೇವಾನಾಂ ಪ್ರಿಯ ಮತ್ತು ಪ್ರಿಯದರ್ಶಿ ರಾಜ ಅಂತ ಹೇಳಿ ಅದು ಏನಂತಂದ್ರೆ ಅಶೋಕನಿಗೆ ಇರ್ತಕ್ಕಂಥ ಒಂದು ಬಿರುದು ಆಗಿತ್ತು ಅಂತೇಳಿ ಅದು ಕರ್ನಾಟಕದ ಒಂದು ಮಸ್ಕಿ ಎಂಬ ಪ್ರದೇಶದಲ್ಲಿ ದೊರೆತಿರ್ತಕ್ಕಂತಹ ಒಂದು ಶಾಸನ ಈಗ ಉದಾಹರಣೆಗೆ 13ನೇ ಬಂಡೆಗಲ್ಲು ಶಾಸನ ಅಂತ ಹೇಳಿ ಒಂದು ಉದಾಹರಣೆ ಹೇಳ್ತಾ ಮಾತ್ರ 13ನೇ ಬಂಡೆಗಲ್ಲು ಶಾಸನದಲ್ಲಿ ಅವ ಹೇಳ್ತಾನೆ ಆ ಕಳಿಂಗ ಯುದ್ಧದ ಬಗ್ಗೆ ಮಾಹಿತಿ ಕಳಿಂಗ ಯುದ್ಧ ಯಾವಾಗ ಸಂಭವಿಸಿತ್ತು ಆ ಯುದ್ಧ ಯಾವ ತರ ಆಯಿತು ಅದು ಪರಿಣಾಮ ಏನಾಯಿತು ಅಲ್ಲಿ ಒಂದ್ ಕಡೆ ಬರ್ಕೋತಾನೆ ಅವ ಯಾರು ಈ ಅಶೋಕ ಈ ಯುದ್ಧ ಆದ ನಂತರ ನಾನು ಎಂದೂ ಕೂಡ ಯುದ್ಧವನ್ನು ಮಾಡುವುದಿಲ್ಲ ಅಷ್ಟೇ ಅಲ್ಲ ಯುದ್ಧ ಗೆದ್ದ ನಂತರ ಯುದ್ಧವನ್ನು ತ್ಯಜಿಸಿದ ಏಕೈಕ ದೊರೆ ಯಾರಾಗಿದ್ರು ಅಂತಂದ್ರೆ ಅಶೋಕ
ಇಡೀ ಜಾಗತಿಕ ಇತಿಹಾಸದಲ್ಲಿ ಬೇರೆ ಎಲ್ಲೂ ಕೂಡ ನಮಗೆ ಕಂಡು ಬರುವುದಿಲ್ಲ ಅಂತ ಒಂದು ನಿರ್ಣಯ ಕೈಗೊಂಡವರು ಈ ಅಶೋಕ ಚಕ್ರವರ್ತಿ ಅಲ್ಲಿ ನಾವು ತಿಳಿದುಕೊಳ್ಳಬೇಕಾದ ಒಂದು ಅಂಶವಾಗಿತ್ತು ಅಂತ ಹೇಳಿದ್ರು ಇನ್ನು ಧರ್ಮ ಧರ್ಮ ಅಥವಾ ಧರ್ಮ ನಿಷ್ಠೆ ಅಂದ್ರೆ ಅಶೋಕ ಏನಾಗಿದ್ದ ಮೊದಲ ಹಿಂದೂ ಧರ್ಮದ ಕ್ಷತ್ರಿಯ ಮನೆತನ ನಂತರ ಏನಾಯ್ತು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ ಅವಾಗ ಅವ ಹೇಳ್ತಾನೆ ಅವ ಧರ್ಮ ನಿಷ್ಠೆ ನಾವು ಯಾವ ತರ ಧರ್ಮದ ಮೇಲೆ ಪ್ರೀತಿ ವಿಶ್ವಾಸ ನಂಬಿಕೆ ಹೊಂದಿರಬೇಕು ಅದಕ್ಕೆ ಹೇಳ್ತಾನೆ ಅವ ಧರ್ಮ ನಿಷ್ಠೆ ಅಂದ್ರೆ ಯಾವ ತರ ಇರಬೇಕು ಮೊದಲನೆಯದಾಗಿ ಈ ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು ಅದೇ ತರನಾಗಿ ಸಹೋದರ ಸಹೋದರಿಯರ ಜೊತೆ ಪ್ರೀತಿ ವಾತ್ಸಲ್ಯದಿಂದ ನಾವು ಬದುಕಬೇಕು ಹಾಗೆಯೇ ಧರ್ಮದ ಅನ್ಯಾಯಿ ಧರ್ಮದ ಒಂದು ಮುಖಂಡತ್ವದಲ್ಲಿ ನಾವು ಮುಂದುವರಿಯಬೇಕು ದೀನದಲಿತರಿಗೆ ಸಹಾಯ ಮಾಡಬೇಕು ಸಹಾನುಭೂತಿಯನ್ನು ಹೊಂದಿರಬೇಕು ಗುರು ಹಿರಿಯರಲ್ಲಿ ಒಂದು ಪ್ರೀತಿ ವಿಶ್ವಾಸ ಸ್ನೇಹ ಸಂಬಂಧ ಹೊಂದಿರಬೇಕು ಅಂತ ಹೇಳಿ ಇದೆಲ್ಲ ಆತ ಸ್ವತಃ ತಾನು ಪಾಲಿಸಿಕೊಂಡು ಬಂದಂತ ವಿಚಾರಗಳು ಎಲ್ಲಿ ಬರ್ತಾವು ಈ ಧರ್ಮ ಅಥವಾ ಧರ್ಮ ನಿಷ್ಠೆ ಅದು ನಾವು ಸ್ವಲ್ಪ ಗಮನಿಸಬೇಕು ಅದೇ ತರನಾಗಿ ಅವ ಹೇಳ್ತಾನೆ ಒಂದು ಕಡೆ ಈ ರಾಜ್ಯ ಅಂದ್ರೆ ಯಾವುದು ಮೌರ್ಯ ಸಾಮ್ರಾಜ್ಯದ ಎಲ್ಲಾ ಪ್ರಜೆಗಳು ಅಂತಂದ್ರೆ ನನ್ನ ಮಕ್ಕಳಿಗೆ ಸಮನಾಗಿ ಅವರು ಮಕ್ಕಳು ಇದ್ದ ಹಾಗೆ ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದೇ ಸಮಯದಲ್ಲಾದರೂ ನನ್ನನ್ನು ಬಂದು ಭೇಟಿ ಆಗಬಹುದು ಅಂತ ತಿಳ್ಕೊಂಡು ಆತ ಹೇಳಿರ್ತಕ್ಕಂತಹ ಒಂದು ವಿಚಾರವಾಗಿತ್ತು ಅಂದ್ರೆ ಆತ ಪ್ರಜೆಗಳ ಜೊತೆ ಯಾವ ತರ ಬಾಂಧವ್ಯವನ್ನು ಹೊಂದಿದ್ದ ಯಾವ ತರ ಆತನ ಒಂದು ವರ್ತನೆ ಇತ್ತು ಅಂತ ಹೇಳಿ ಯಾಕೆ ಅಂತಂದ್ರೆ ಆ ಕಳಿಂಗದ ನಂತರ ಸಂಪೂರ್ಣವಾಗಿ ಬದಲಾವಣೆ ಹೊಂದಿದ್ದ ಇನ್ನು ಈ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ ನಂತರ ಆ ಬೌದ್ಧ ಧರ್ಮಕ್ಕೆ ಯಾವ ತರ ಕೊಡುಗೆಯನ್ನು ನೀಡಿದ ಕೊಡುಗೆ ಅಂದ್ರೆ ಏನು ತನ್ನಿಂದ ಯಾವ ತರ ಒಂದು ಸಹಾಯ ಆಗಬಹುದು ಆ ಒಂದು ಕಾರ್ಯವನ್ನು ಮುಂದುವರಿಸಕ್ಕೆ ಅಂತಾರೆ ಕೊಡುಗೆ ಅಲ್ಲೇ ಮೊದಲಿಗೆ ಅವನು ಏನು ಮಾಡ್ತಾನೆ ಬೌದ್ಧ ಧರ್ಮದ ಪವಿತ್ರ ಕ್ಷೇತ್ರಗಳು ಪವಿತ್ರ ಯಾತ್ರಾ ಕ್ಷೇತ್ರಗಳು ಧಾರ್ಮಿಕ ಕ್ಷೇತ್ರಗಳು ಅಲ್ಲೆಲ್ಲ ಭೇಟಿ ಕೊಡ್ತಾನೆ ಅವ ಅವುಗಳ ಬಗ್ಗೆ ಸಂಪೂರ್ಣವಾದ ಜ್ಞಾನವನ್ನು ಪಡೆದುಕೊಂಡ ಆಮೇಲೆ ನಂತರ ಆ ಒಂದು ಬೌದ್ಧ ಧರ್ಮದ ಧರ್ಮ ಗೋಷ್ಠಿಗಳು ಬೌದ್ಧ ಧಾರ್ಮಿಕ ಸಮ್ಮೇಳನಗಳು ಚರ್ಚೆಗಳು ಅವುಗಳೆಲ್ಲ ಆಯೋಜಿಸಿದ ಅಂತ ಹೇಳಿ ಅಂದ್ರೆ ಆ ಧರ್ಮದ ಕುರಿತು ಹೆಚ್ಚಿನ ವಿಷಯಗಳನ್ನು ತಿಳ್ಕೊಳ್ಳೋದು ಮತ್ತು ಅಲ್ಲಿ ಇರ್ತಕ್ಕಂತಹ ನ್ಯೂನ್ಯತೆಗಳನ್ನು ತೆಗೆದುಹಾಕುವುದು ಆ ಒಂದು ಕಾರ್ಯವನ್ನು ಆತ ಮಾಡ್ತಾ ಹೋಗ್ತಾನೆ ಅದೇ ತರನಾಗಿ ಈ ಬೌದ್ಧ ಭಿಕ್ಷು ಮತ್ತು ಭಿಕ್ಷುಣಿಯರಿಗೆ ಒಂದು ಅವಕಾಶ ಒದಗಿಸ್ಕೊಡ್ತಾನೆ ಅವನು ಆ ಧರ್ಮ ಪ್ರಚಾರ ಮಾಡುವ ಹಾಗೆ ಅವರಿಗೆ ರಾಜಾಶ್ರಯವನ್ನು ನೀಡಿದ ಅಷ್ಟೇ ಅಲ್ಲ ಒಂದು ಹೊಸ ಹುದ್ದೆಯಾಗಿರ್ತಕ್ಕಂತಹ ಧರ್ಮ ಮಹಾಮಾತ್ರರು ಇದು ಅಶೋಕನ ಆಡಳಿತದಲ್ಲಿ ಇರ್ತಕ್ಕಂತಹ ಒಂದು ಹೊಸ ಹುದ್ದೆಯಾಗಿತ್ತು ಅದು ಯಾವುದು ಧರ್ಮ ಮಹಾಮಾತ್ರರು ಅಂದ್ರೆ ಏನವ್ರ ಕೆಲಸ ಈ ಒಂದು ಧರ್ಮದ ಪ್ರಚಾರ ಮಾಡುವುದು ಆ ಬುದ್ಧನ ತತ್ವಗಳ ಪ್ರಚಾರ ಮಾಡುವುದು ಅದೇ ತರನಾಗಿ ಸಮಾಜವನ್ನು ಪರಿವರ್ತನೆ ಮಾಡುವುದು ಅಲ್ಲೇ ಒತ್ತಾಯ ಪೂರ್ವಕವಾಗಿ ಯಾವುದೇ ಪರಿವರ್ತನೆಗಳು ಕಂಡು ಬಂದಿರಲಿಲ್ಲ ಹೀಗೆ ಇವುಗಳು ಅಲ್ಲದೆ ಅನೇಕ ಕಲ್ಯಾಣಕಾರಕ ಚಟುವಟಿಕೆಗಳನ್ನು ಕೂಡ ಕೈಗೊಳ್ತಾನೆ ಅವ ಆ ಒಂದು ಸಂದರ್ಭದಲ್ಲಿ ತನ್ನ ಮಕ್ಕಳನ್ನು ಕೂಡ ಏನ್ ಮಾಡ್ತಾನೆ ಅವ ಶ್ರೀಲಂಕಾ ಎಂಬ ದೇಶಕ್ಕೆ ಕಳಿಸಿಕೊಡ್ತಾನೆ
ಇವನು ಧರ್ಮ ಪ್ರಚಾರ ಮಾಡುವ ಸಂದರ್ಭದಲ್ಲಿ ಅದೇ ತರನಾಗಿ ತನ್ನ ಒಂದು ಸಾಮ್ರಾಜ್ಯದಲ್ಲಿ ಒಂದು ಆಸ್ಪತ್ರೆಗಳ ಒಂದು ನಿರ್ಮಾಣ ಇರಬಹುದು ಒಂದು ರಸ್ತೆಗಳ ನಿರ್ಮಾಣ ಇರಬಹುದು ಆ ರಸ್ತೆಯ ಅಕ್ಕಪಕ್ಕದಲ್ಲಿ ಗಿಡಗಳ ಒಂದು ನೆಡುವಿಕೆ ಇರಬಹುದು ಬಾವಿಗಳು ಇರಬಹುದು ಕೆರೆಗಳ ಒಂದು ನಿರ್ಮಾಣ ಹಾಗೆ ಕೃಷಿ ಕ್ಷೇತ್ರದಲ್ಲಿ ಒಂದು ಅಭಿವೃದ್ಧಿ ಮತ್ತು ಇತರೆ ಕೆಲವೊಂದು ಕ್ಷೇತ್ರಗಳಲ್ಲಿ ತನ್ನದೇ ಆದ ವಿಶೇಷವಾದ ಕೊಡುಗೆಗಳನ್ನು ನೀಡಿದನು ಇವೆಲ್ಲ ಏನು ಕಲ್ಯಾಣಕಾರಕ ಚಟುವಟಿಕೆಗಳು ಇದು ಆದ ನಂತರ ಇನ್ನು ಕೊನೆಯದಾಗಿ ಈ ಉಪಸಂಹಾರ ಅಥವಾ ಕೊನೆಯ ಕೆಲವೊಂದು ಹೇಳಿಕೆಗಳು ಅಂತ ಕೊಂಡು ಬಹಳಷ್ಟು ಸಾಕಷ್ಟು ಜನ ಇತಿಹಾಸಕಾರರು ಈತನನ್ನು ಕುರಿತು ಹೊಗಳಿದ್ದಾರೆ ಕೆಲವೊಂದು ಈ ಒಂದು ರಾಜ್ಯಕ್ಕೆ ಬಂದಿರತಕ್ಕಂತಹ ಸಾಮ್ರಾಜ್ಯಕ್ಕೆ ಬಂದಿರತಕ್ಕಂತಹ ರಾಯಭಾರಿಗಳು ಇವರ ಒಂದು ಅರಮನೆ ಇರಬಹುದು ಪಾಟಲಿಪುತ್ರದಲ್ಲಿ ಇರುವ ಅರಮನೆ ಅಶೋಕನ ವ್ಯಕ್ತಿತ್ವ ಇರಬಹುದು ಅಶೋಕನ ಮುಂದಾಳತ್ವ ಇರಬಹುದು ಅಶೋಕನಲ್ಲಿ ಇರತಕ್ಕಂತಹ ಸಾಮಾಜಿಕ ಕಳಕಳಿ ಇರಬಹುದು ಯಾವ ತರ ಇತ್ತು ಅಂತ ಹೇಳಿ ಒಬ್ಬ ದೊರೆಯಾಗಿ ಒಬ್ಬ ರಾಜನಾಗಿ ಒಬ್ಬ ಸಾಮಾನ್ಯ ಪ್ರಜೆಯವರೆಗೆ ಆತ ತಲುಪ್ತಾ ಇದ್ದ ಅವರ ಸಮಸ್ಯೆಗಳನ್ನು ಕೂಡ ಆಲಿಸ್ತಾ ಇದ್ದ ಅದೇ ತರನಾಗಿ ಒಂದು ಮಹತ್ವದ ಯುದ್ಧವನ್ನು ಗೆದ್ದ ನಂತರ ಯುದ್ಧವನ್ನು ತ್ಯಾಗ ಮಾಡಿರ್ತಕ್ಕಂತಹ ವ್ಯಕ್ತಿ ಅದು ಅಶೋಕನಾಗಿದ್ದ ಅದೇ ತರನಾಗಿ ಧರ್ಮಾಶೋಕನಾಗಿ ಪರಿವರ್ತನೆ ಹೊಂದಿದ ಇದು ಆತನ ಸ್ವಭಾವವನ್ನು ತಿಳಿಸುವ ಒಂದು ಅಂಶವಾಗಿದೆ ಹೀಗೆ ಈ ಮೌರ್ಯ ಮನೆತನಕ್ಕೆ ಬೇಕಾದಂತಹ ಮತ್ತು ಬಹಳಷ್ಟು ಕೊಡುಗೆಗಳನ್ನು ಯಾರು ಈ ಅಶೋಕ ಮಹಾಶಯ ಅಶೋಕ ಚಕ್ರವರ್ತಿ ಅಶೋಕ ದೊರೆ ಆತ ನೀಡಿದ ಎಂದು ಹೇಳಬಹುದು ಈ ಒಂದು ವಿಚಾರದಲ್ಲಿ ನಮಗೆ ಕೆಲವೊಂದು ಪ್ರಶ್ನೆಗಳು ಪದೇ ಪದೇ ಬರತಕ್ಕಂತಹ ಪ್ರಶ್ನೆಗಳು ಅಶೋಕನು ಬೌದ್ಧ ಧರ್ಮದ ಪ್ರಚಾರಕ್ಕೆ ತೆಗೆದುಕೊಂಡ ಕ್ರಮಗಳು ಯಾವುವು ಅಥವಾ ಅಶೋಕನ ಜೀವನ ಮತ್ತು ಸಾಧನೆಗಳು ಯಾವುವು ವಿವರಿಸಿರಿ ಹೀಗೆ ಬರತಕ್ಕಂತಹ ಈ ಪ್ರಶ್ನೆಗಳಿಗೆ ಈ ಎಲ್ಲ ಅಂಶಗಳನ್ನು ಹೊಂದಿರುವ ಹಾಗೆ ನಾವೇನು ಮಾಡಬೇಕು ನಮ್ಮದೇ ಆದ ಒಂದು ಉತ್ತರವನ್ನು ಬರೆಯಲು ಪ್ರಯತ್ನಿಸಬೇಕು ಅಲ್ಲೇ ಪ್ರಮುಖವಾಗಿ ಏಳು ಅಂಶಗಳು ಮೊದಲನೇದಾಗಿ ಪೀಠಿಕೆ ಎರಡನೇದಾಗಿ ಕಳಿಂಗ ಯುದ್ಧ ಮೂರನೇದಾಗಿ ಶಿಲಾಶಾಸನಗಳು ನಾಲ್ಕನೇದಾಗಿ ಕರ್ನಾಟಕದಲ್ಲಿಯ ಶಾಸನಗಳು ಐದನೇದಾಗಿ ಧರ್ಮ ಆರನೇದಾಗಿ ಬೌದ್ಧ ಧರ್ಮಕ್ಕೆ ಕೊಡುಗೆಗಳು ಏಳನೇದಾಗಿ ಉಪಸಂಹಾರ ಈ ಒಂದು ವಿಚಾರವನ್ನು ಎಲ್ಲರೂ ತಿಳಿದುಕೊಂಡು ಬರೆಯಲು ಪ್ರಯತ್ನಿಸಬೇಕು.